ಗೌರೀ ವರ ಸಾಂಬ ಸದಾ ಶಿವ ಗಂಗಾಧರ ವೆಂಡಿಕೊಂಡ ಪೈ ಬೆಲಸಿನ ದೇವ ನಿತ್ಯ ಜ್ಯೋತಿವಿ ನೀವೇ ಕಾವ ಶಂಭೋ ಶಂಕರ ಗೌರೀ ವರ ಸಾಂಬ ಸದಾ. ನಮಃ ಶಿವಾಭ್ಯಾಂ ನವಯೌವನಾಭ್ಯಾಂ ಪರಸ್ಪರಾಶ್ಲಿಷ್ಟವಪುರ್ಧರಾಭ್ಯಾಂ ನಗೀಂದ್ರಕನ್ಯಾವೃಷಕೇತನಾಭ್ಯಾಂ ನಮೋ ನಮಃ ಶಂಕರ ಪಾರ್ವತೀಭ್ಯಾಂ. ಭಕ್ತುನಿ ಯೊಕ್ಕ ಮಾನಸಿಕ ದರ್ಶನಮನಂದು ಕೂಡ ಪಾರ್ವತೀ ಪರಮೇಶ್ವರುಳ ಯೊಕ್ಕ ಆಲಿಂಗನ ಸ್ವರೂಪಂತೋ ದರ್ಶನ. ಅಂತೇ ಭಾವನ ಎಲ್ಲ ವಿಡುತ್ತೋ ದರ್ಶನ ಅಲಾಗೇ ಉಂಡಾಲಿ. ವಿಧಾನಾನ್ನಿ ದೃಷ್ಟಿಲೋ ಪೆಟ್ಟುಕೊನಿ ಸುಪ್ರಭಾತಂ ಕೂಡ ಅಂತ ಅಂದಂಗಾ ವೆಳ್ಳಿಂದಿ. ವಿಡದೀಸಿ ಆಲೋಚಿಸಕೂಡದು, ವಿಡದೀಸಿ ಆಲೋಚಿಸಕೂಡದು ಕಾಬಟ್ಟೆ ಮೊದಟ ಕಲಿಪೇ ಆಲೋಚಿಸಾರು. ಇದ್ದರೂ ಕಲಿಸಿ ಉಂಟಾರು. ಆ ಕಲಿಸಿ ಉನ್ನ ರೂಪಾನ್ನಿ ವರ್ಣಿಸಡಂಲೋ ಶಂಕರ ಭಗವತ್ಪಾದುಲ ಯೊಕ್ಕ ಅನನ್ಯ ಸಾಮಾನ್ಯಮೈನ ಪ್ರೌಢಿಮ ಶಿವಾನಂದಲಹರಿಲೋ ವ್ಯಕ್ತಮವುತುಂದಿ. ಅಂದಕೇ ಅಂದುಲೋ ಉನ್ನಟುವಂಟಿ ಶ್ಲೋಕಾನ್ನಿ ತೀಸುಕುನ್ನಾರು. ಕಲಾಭ್ಯಾಂ ಚೂಡಾಲಂಕೃತ ಶಿಶಿಕಲಾಭ್ಯಾಂ ನಿಜತಪ ಫಲಾಭ್ಯಾಂ ಭಕ್ತೀಶು ಪ್ರಕಟಿತ ಫಲಾಭ್ಯಾಂ ಭವತು ಮೇ ಶಿವಾಭ್ಯಾಂ ಅಸ್ತೋಕ ತ್ರಿಭುವನ ಶಿವಾಭ್ಯಾಂ ಹೃದಿ ಪುನರ್ಭವಾಭ್ಯಾಂ ಆನಂದ ಸ್ಫುರದನುಭವಾಭ್ಯಾಂ ನತಿರಿಯಂ. ನತಿ ಅಂತೇ ನಮಸ್ಕಾರಂ, ಇಯಂ ಈ ನಾ ನಮಸ್ಕಾರವು ವಾರಿದ್ದರಿಕೀ ಅಗುಚುನ್ನದಿ. ಇದ್ದರುಗಾ ಕನಪಡುತ್ತ ಒಕ್ಕರು ಪಾರ್ವತೀ ಪರಮೇಶ್ವರುಡಿದ್ದರನ್ನೀ ಕಲಿಪಿ ಚೆಪ್ತುನಾರು. ಎಲ್ಲ ಅಂತೇ ಕಲಾಭ್ಯಾಂ ಅನಿ ಮೊದಲುಪೆಟ್ಟಾರು. ಇದು ಶ್ರೀಶೈಲ ಸುಪ್ರಭಾತಾನಿಕೊನ್ನ ಗೊಪ್ಪತನ. ಶಂಕರಾಚಾರ್ಯುಲ ವಾರು ಶಿವಾನಂದಲಹರಿ ಪ್ರಾರಂಭಂ ಚೇಸ್ತೂ ಕಕಾರಂತೋ ಮೊದಲುಪೆಟ್ಟಾರು. ಕ ಬ್ರಹ್ಮವಾಚಕಂ. ಆ ಕಕಾರಂತೋ ವಿಘ್ನೇಶ್ವರುನಿ ಯೊಕ್ಕ ಸ್ಮರಣ ಅವಗಾನೇ ಶ್ರೀಶೈಲ ಸುಪ್ರಭಾತಂ ಕೂಡ ಪ್ರಾರಂಭವವುತ್ತದೆ. ಆ ಕಲಾಭ್ಯಾಂ, ಕಲ ಅನ್ನ ಮಾಟಕಿ ಮನಂ ಅನ್ವಯಂ ಚೆಯ್ಯವಲಸಿನ ಅರ್ಥಮೇಮಿ ಅಂತೇ ಸಂಸ್ಕೃತಿನಿ ಪೆಂಚಗಲಿಗಿನದು ಏದಿ ಉಂಟುಂದೋ ದಾನ್ನಿ ಕಲ ಅಂತಾರು. ಅಂದಕೇ ಕಲಾ ಸಂಸ್ಕೃತಿ ಪಕ್ಕ ಪಕ್ಕನ ಚೆಪ್ತಾರು. ಮೀರು ಏದಿ ಪಟ್ಟುಕೊಂಡಿ ಭಾರತೀಯ ಕಲಲಕುನ್ನ ಗೊಪ್ಪತನಂ ಏಮಿಟಂಟೇ ಅದು ಚಿಟ್ಟ ಚಿವರಿಕಿ ದೇನಿಕಿ ಪನಿಕಿರಾವಾಲಿ ಅಂತೇ ಭಗವಂತುಣ್ಣಿ ತಿಳಿಸುಕೋಡಾನಿಕಿ ಅದು ಪನಿಕಿರಾವಾಲಿ. ಭಗವಂತುಣ್ಣಿ ತಿಳಿಸುಕೋಡಾನಿಕಿ ಪನಿಕಿರಾಕುಂಡ ಆಭಿಜಾತ್ಯಂ ಕೋಸಂ ಅಹಂಕಾರಂ ಕೋಸಂ ನೀನು ಗೊಪ್ಪವಾಣ್ಣನಿ ಚೆಪ್ಪುಕೋಡಂ ಕೋಸಂ ಅದು ಪನಿಕೊಸ್ತೇ ಆ ವಿದ್ಯ ವಿದ್ಯಗಾ ರಾಣಿಸಲೇದನಿ ಗುರ್ತು. ಅದು ಎಪ್ಪುಡು ಕಳ ಅವುತುಂದಿ ಅಂತೇ ದಾನಿ ಚೇತ ಭಗವಂತುಡು ತಿಳಿಯಬಡಾಲಿ. ಅಹಂಕಾರಮನು ಪೋಗಟ್ಟಗಲಿಗಿನಟುವಂಟಿ ವಿದ್ಯಾಸ್ವರೂಪುಲು ಶ್ರುತಿ ಪ್ರಸಿದ್ಧ ಮಹಾವಿದ್ಯಾಸ್ವರೂಪುಲೈನ ವಾರೆವರೋ ವಾಳ್ಳು ಪಾರ್ವತೀ ಪರಮೇಶ್ವರುಳು. ಅಂದಕೇ ಮನಿಷಿಗಾ ಪುಟ್ಟಿನವಾಡು ಕೋರುಕೋವಲಸಿನದು ಏದಿ ಅಂತೇ ಆ ವಿನಯಂ, ಆ ಸಂಸ್ಕೃತಿ, ಅಟುವಂಟಿ ವಿದ್ಯ ಸಮಾಜಮು ಯೊಕ್ಕ ಶಾಂತಿ, ಸಮಾಜಮು ಯೊಕ್ಕ ಅಭ್ಯುನ್ನತಿ. ನೇನೊಕ್ಕಣ್ಣಿ ಬಾಗುಪಡಾಲನಿ ಕಾದು ಸಮಾಜಮು ಬಾಗುಪಡಾಲನಿ ಕೋರುಕೋಗಲಗಡಂ, ಇವನ್ನೀ ಎಂದುಲೋ ಉಂಟಾಯೋ ದನ್ನಿ ಇವ್ವಗಲಿಗಿನ ವಾಡೆವರಂತೇ ಶಂಕರುಡು ಶಾಂಕರಿ. ವಾಳ್ಳಿದ್ದರೂ ಇವ್ವಗಲರು. ಅಂದಕೇ ಕಲಾಭ್ಯಾಂ ಚೂಡಾಲಂಕೃತ ಶಿಶಿಕಲಾಭ್ಯಾಂ. ಚಂದ್ರವಂಕ ಅದಿ ಎವರೋ ಒಕರು ಪೆಟ್ಟುಕೊನೇದಿ ಕಾದು. ಶುಕ್ಲಪಕ್ಷಂಲೋ ಉನ್ನಟುವಂಟಿ ತದಿಯನಾಟಿ ಚಂದ್ರರೇಖ ಶಂಕರುಡೂ ತನ ಕಿರೀಟಂಲೋ ಪೆಟ್ಟುಕೊಂಟಾಡು, ಅಮ್ಮವಾರು ತನ ಕಿರೀಟಂಲೋ ಪೆಟ್ಟುಕೊಂಟುಂದೆ. ಅಂದಕೇ ಆಯನಕಿ ಚಂದ್ರಮೌಳಿ ಅನಿ ಪೇರು, ಅವಳಿಗೆ ಚಂದ್ರಮೌಳೀಶ್ವರಿ ಅನಿ ಪೇರು. ಇದ್ದರಿ ಯೊಕ್ಕ ಸಿಗಲೋನೂ ಚಂದ್ರವಂಕ ಉಂಟುಂದು. ಇದ್ದರು ಪೆಟ್ಟುಕೊನೇ ಆಭರಣಾಲು, ಇದ್ದರಿ ಯೊಕ್ಕ ಪೇರ್ಲು, ಇದ್ದರಿ ಯೊಕ್ಕ ನಿವಾಸ ಸ್ಥಾನಮು, ಇದ್ದರಿ ಯೊಕ್ಕ ಅನುಗ್ರಹಮು ಒಕ್ಕಲಾ ಉಂಟಾಯಿ ತಪ್ಪ ಅಸಲು ಇದ್ದರೂ ವಿಡಿವಿಡಿಗಾ ಉನ್ನಟ್ಲುಗಾ ಮನಕಿ ಕನಪಡದು. ಅಂದಕೇ ಇದ್ದರಿನಿ ಕಲಿಪಿ ಊಹಿಸಡಂ, ವಿಡಿವಿಡಿಗಾ ಊಹಿಸಕಪೋಡಂ ಶ್ರೀಶೈಲ ಸುಪ್ರಭಾತಂಲೋ ರೆಂಡೋ ಶ್ಲೋಕಂಲೋನೇ ಉನ್ನ ಗೊಪ್ಪತನ. ನಿಜಂಗಾ ಚೆಪ್ಪಾಲಿ ಅಂತೇ ವಿಘ್ನೇಶ್ವರ ಸ್ತುತಿ ಅವಗಾನೇ ಚೇಸೇ ಮೊದಟಿ ಶ್ಲೋಕಂ ಸಂಪ್ರದಾಯಾನಿಕಿ ಪಟ್ಟಾಭಿಷೇಕಂ ಚೇಸಿನ ಶ್ಲೋಕಂತೋ ಪ್ರಾರಂಭಂ ಚೇಸ್ತಾರೆ. ಇಲಾ ಊಹಿಸಡಂ ನೀರ್ಚುಕೋ ಜೀವಿತಂಲೋ. ಅಂದಕೇ ಪೂಜೆ ಚೇಸಾರನುಕೋಂಡಿ, ಶಿಚಿ ಪುರಂದರಾಭ್ಯಾನ್ ನಮಃ, ಅರುಂಧತಿ ವಸಿಷ್ಠಾಭ್ಯಾನ್ ನಮಃ, ಸೀತಾರಾಮಾಭ್ಯಾನ್ ನಮಃ, ಉಮಾಮಹೇಶ್ವರಾಭ್ಯಾನ್ ನಮಃ. ಸಶಕ್ತಿಯುತುಡೈನ ಪರಮಾತ್ಮನಿ ಊಹ ಚೇಸ್ತಾರೆ ಮನಕಿ. ಆ ಸಶಕ್ತಿಯುತುಡೈನಟುವಂಥ ಪರಮಾತ್ಮನಿ ಊಹ ಚೇಸಿ ಚೂಪಿಸಡಂ ಅನೇಟುವಂಥದ್ದು ಶ್ರೀಶೈಲ ಸುಪ್ರಭಾತಂ ಯೊಕ್ಕ ಗೊಪ್ಪತನ. ಅಂದುಕನಿ ಶಂಕರ ಭಗವತ್ಪಾದಾಚಾರ್ಯ ಕೃತಮೈನ ಶಿವಾನಂದಲಹರಿಲೋ ಶ್ಲೋಕಾನ್ನಿ ತೀಸುಕುನ್ನಾರು.
చూడాలంకృత శిశికళాభ్యాం నిజతప ఫలాభ్యాం. ఎంత గొప్ప మాట అండి. పార్వతీదేవి గొప్పదా, పరమశివుడు గొప్పవాడా, భ్రమరాంబ గొప్పదా, మల్లికార్జునుడు గొప్పవాడా అని మీరు అడిగారనుకోండి, అదో అర్థం లేని ప్రశ్న. మల్లికార్జునుడి కన్నా భ్రమరాంబ గొప్పది కాదు, భ్రమరాంబ కన్నా మల్లికార్జునుడు గొప్పవాడు కాదు. ఎలా చెప్పాలి అంటే, ఈయన చేసిన తపస్సు ఫలితం ఆమె, ఆవిడ చేసిన తపస్సు యొక్క ఫలితం ఆయన. లోకంలో ఎక్కడైనా దంపతులు కనబడ్డారనుకోండి, ఇద్దరూ ఒకరికొకరు తగినవారు అనాలి. ప్రకృతి పురుషులు ఇద్దరూ కూడా అంత గొప్పవాళ్ళు. ప్రకృతి లేని పురుషుడు అర్థం కాడు, పురుషుడు లేని ప్రకృతికి అస్తిత్వం లేదు. ప్రకృతి పురుషులు ఇద్దరూ అలా కలిసి ఉన్నటువంటిది ఎక్కడుంటుందో అది అద్భుతమైనటువంటి రీతి. ప్రకృతి పురుషుల కలయిక అంటే మన అభ్యున్నతి, అది నిజతపఫలాభ్యాం. ఆయన తపస్సుకి ఫలితం ఆవిడే, ఆవిడ తపస్సుకి ఫలితం ఆయన తప్ప ఒకరికన్నా ఒకరు గొప్పవారు కాదు. ఎందుకని అంటే దాంపత్యంలో ఒక గొప్పతనం ఉంటుంది. పురుషుడు ఎంత గొప్పవాడవనివ్వండి, ఆ పురుషుడి యొక్క కీర్తి ప్రతిష్టలు నిలబడేది ఎవరి వలన అంటే ఆయన ధర్మపత్ని వలన. సర్వం శ్రీ ఉమామహేశ్వర పరబ్రహ్మార్పణమస్తు.